ಪುಸ್ತಕಗಳ ರೆಕ್ಕೆಗಳ ಬೂದಿ. ಪುಸ್ತಕಗಳ ರೆಕ್ಕೆಗಳ ಬೂದಿ. ನನ್ನ ಬೈತಲೆಯ ಮೇಲೆ ನಾಳೆಗಳ ಸಿಂಗರಿಸಿ ಅಮೃತದ ಚೂರುಗಳನ್ನು ಡಬ್ಬಿಯಲ್ಲಿ ಕಟ್ಟಿ ಒಮ್ಮೆ ಹಳೆಯ ಗೆರೆಗಳನ್ನು ಎಣಿಸಿಕೊಂಡ ಅವ್ವ ನನ್ನ ಕಬ್ಬಿ ಮುತ್ತುಗಳನ್ನು ಕೋಣಿಸಿ ಹೊಸ್ತಿಲಿಗೆ ಬಿಟ್ಟರು. ಎದುರಾಳಿಗಳ ಮೂಳೆಗಳ ಸುಟ್ಟು ಕಚ್ಚಾ ತೈಲ ತೆಗೆಯುವ ಸಾವಿನ ದಲ್ಲಾಳಿಗಳು ಎಳೆಯ ಹೆಜ್ಜೆಗಳನ್ನು ಕಡಾಯಿಯಲ್ಲಿ ಹಾಕುವುದಿಲ್ಲ ಎಂದು ನಂಬಿದ್ದ ಅಪ್ಪ ನೆಮ್ಮದಿಯ ತೇರಲ್ಲಿ ಮೆರವಣಿಗೆ ಹೊರಡಿಸಿಕೊಂಡು ನೆಲದುದ್ದ ಅರಿವಿನ ನದಿ ಹುಟ್ಟಿಸುವ ಶಾಲೆಯ ಮೈದಾನಕ್ಕೆ ತಂದು ನಿಲ್ಲಿಸಿ ಅರ್ಧ ಉಸಿರನ್ನು ನನ್ನ ಪಾಟಿ ಚೀಲದಲ್ಲಿಯೇ ಬಿಟ್ಟು ಹೊಟ್ಟೆಗಳಿಗೆ ದಾರಿ ಮಾಡಿಕೊಂಡು ಬರಲು ಪ್ರೇಮದ ಕನಸುಗಳ ಹರಡುವ ಭವಿಷ್ಯದ ಮೇಣದ ಬತ್ತಿಗಳನ್ನು ತರಗತಿ ಕೋಣೆಗಳಲ್ಲಿ ಬೆಳಗಿಸುತ್ತಾ ಕಪ್ಪು ಹಲಗೆಯಲ್ಲಿ ಶಿಕ್ಷಕರು ಬಿತ್ತಿದ್ದ ಭರವಸೆಯ ಬೀಜಗಳನ್ನು ನನ್ನೊಳಗೆ ತುಂಬಿಕೊಳ್ಳುತ್ತಿದ್ದೆ. ಮನುಷ್ಯರೆಂದರೆ ಲಾಭ ನಷ್ಟದ ಲೆಕ್ಕ ಪತ್ರದಲ್ಲಿನ ಸಂಖ್ಯೆಗಳೆಂದು ನಂಬಿದವರ ಬೆರಳ ತುದಿಯಿಂದ ಒಲೆಸಿಕೊಂಡು ಪಾಪ ಪ್ರಜ್ಞೆಯಿಂದ ನರಳುತ್ತಾ ಆಕಾಶದ ಪರದೆ ಹರಿದುಕೊಂಡು ಬಂದ ಕ್ಷಿಪಣಿಗಳು ಬೆಂಕಿಯ ಮಳೆ ಸುರಿಸಿ ಆತ್ಮಹತ್ಯೆ ಮಾಡಿಕೊಂಡರು. ನಮ್ಮ ಹೆಣಗಳ ಅವಶೇಷಗಳನ್ನು ಹುಡುಕುವಾಗ ಜೆಸಿಬಿಯ ಕೈಗಳು ನಡುಗುತ್ತಿದ್ದವು. ನಮ್ಮ ಹೆಣಗಳ ಅವಶೇಷಗಳನ್ನು ಹುಡುಕುವಾಗ ಜೆಸಿಬಿಯ ಕೈಗಳು ನಡುಗುತ್ತಿದ್ದವು. ಪುಸ್ತಕಗಳ ರೆಕ್ಕೆಗಳ ಬೂದಿ ನೋಡಿ ಮರಳುಗಾಳಿ ಅಳುತ್ತಿತ್ತು. ಬಾಂಬುಗಳು ನಮ್ಮ ನಗುವಿನ ಸದ್ದನ್ನು ಹುಡುಕುತ್ತಿದ್ದವು. ಆದರೆ ಮುಂದೊಂದು ದಿನ ನೆಟ್ಟರು ಕುಡಿದು ಒದ್ದಾಡುತ್ತಿರುವ ಎರಡೂ ನೆಲಗಳು ಅಮ್ಮನ ಮಡಿಲ ಮುಂದೆ ಬಂದು ಶರಣಾಗುತ್ತವೆ. ಶಾಂತಿಯ ದಾಖಲಾತಿ ಪಟ್ಟಿಯಲ್ಲಿ ಹೆಸರು ಸೇರಿಸಲು ಯುದ್ಧ ಅಪ್ಪನ ಹೆಗಲ ಮೇಲೆ ಕುಳಿತು ಹೊರಡುತ್ತದೆ. ಶಸ್ತ್ರಾಸ್ತ್ರಗಳ ಕಾರ್ಖಾನೆಗಳಲ್ಲಿ ಸಮವಸ್ತ್ರಗಳು ಹುಟ್ಟಿ ಸ್ವರ್ಗದಲ್ಲಿನ ಶಾಲೆಗಳು ಮುಚ್ಚುತ್ತವೆ. ನಮಸ್ಕಾರ.